ಸರ್ಪಬಂಧ ಇವೆಲ್ಲವನ್ನೂ ಮರೆತೆಯ? ಮರೆತಿಲ್ಲ ಕೃಷ್ಣ. ಭೀಷ್ಮ ದ್ರೋಣಾದಿ ಗುರುಜನರ ಮಾತನ್ನು ನಿರಾಕರಿಸಿ ಅನ್ಯಾಯ ಆಚರಣೆಯಲ್ಲಿ ಪ್ರಮತ್ತನಾದ ನಿನಗೆ ಶ್ರೇಯಸ್ಸು ಕೀರ್ತಿಯು ಎಂದಿಗೂ ಭ್ರಮೆ ಕೃಷ್ಣ, ಭ್ರಮೆ. ಕೆಟ್ಟರು ಉಸರೆ ಕರ್ತಕರನ್ನು ಹಟ್ಟು ಹಿಡಿದ ಈ ಕೆಚ್ಚದ ಕಟ್ಟಾಳು ಚಂದ್ರಕುಲ ಚಕ್ರೇಶ್ವರರನ್ನು ಕೆಣಕಿ ಆಂದುಮಯ ಸಭೆಯಲ್ಲಿ ಕೈ ಚಪ್ಪಾಳ ಕೊಟ್ಟು ಕೇಕೆ ಹಾಕಿ ಮಕ್ಕಳಲ್ಲ ನಿನ್ನ ಪಾಂಡವರು ಸತಿ ಪಾಚಾರಿ ಅಂದೇ ತೊಟ್ಟೆನು ಕೃಷ್ಣ. ಈ ಛಲವೆಂಬ ವಜ್ರ ಕವಚವನ್ನು ಭೂತ ಪ್ರೇತ ಪಿಚಾಚಿಗಳಿಗೆ ಒಡೆಯನಾದ ಸ್ವಯಂ ಭೂತನಾಥೇಶ್ವರನೇ ಕಲಿವಂಶದಿಂದ ಉದ್ಭವಿಸಿದ ಈ ಕುರುಕುಲ ಸಾಮ್ರಾಜ್ಯವೆಲ್ಲವೂ ಕುರುಕ್ಷೇತ್ರ ರಕ್ತದ ಮುಡಿಗೆ ಸಂಪನ್ನ ಗುರುಕುಲ ದೀಪ ಅಭಿಮಾನದವನೆಂಬ ನಾನು ಭಾಷಣದ ಮಣ್ಣಲ್ಲಿ ಮಣ್ಣಿಡಿದ ಮಣ್ಣಾಗಿ ಛಲ ಛಲವನ್ನು ಬಿಡ ನೆಲವನ್ನು ಕೊಡೆ. ರಾಜ್ಯವನ್ನೇ ಅಪೇಕ್ಷಿಸುವುದಾದರೆ ಅದು ದೊರಕುವುದು ಆಸ್ಥಾನದಲ್ಲಿ. ಸಂಧಾನ ಎಂದಿಗೂ ರಾಜ್ಯ ದೊರಕುವುದಿಲ್ಲ. ಛಲ ಛಲ ತೊಟ್ಟು ಮಾಡುವ ಯುದ್ಧ ಕಡಾಕಡಿ. ಸತ್ತರೆ ಸಾಯುಜ್ಯ, ಬದುಕಿದರೆ ಅಖಂಡ ಸಾಮ್ರಾಜ್ಯ. ಇದೇ ಈ ಕುರುಕುಲ ಚಕ್ರೇಶ್ವರನ ಅಂತಿಮ ನಿರ್ಧಾರ. ಹೋಗಿ ಆ ನಿನ್ನ ಹೇಳಿ ಪಾಂಡವರಿಗೆ ತಿಳಿಸು, ಸಂಗ್ರಾಮ ಸಲಕರಣೆಗಳನ್ನು ಅಣಿಪಡಿಸಿಕೋ ಎಂದು. ಪರಮೇಶ್ವರ, ಈ ದರ್ಭಿತ್ವವನ್ನು ನೀನು ಎಷ್ಟು ಮಾತ್ರ ಸಹಿಸಬಲ್ಲೆ? ದುಶ್ಯಾಸನ, ಅಭಿಮತವೇನು ತಿಳಿಸು. ಇದು ಕೌರವ ಸಭೆ ಅಲ್ಲ, ಪಾಂಡವರ ಕೂಟ. ಪಾಂಡವರ ಪಡಿಗೆ
ಸರಿಯಾಗಿ ಹೇಳಿದ ಸಹೋದರ. ಈ ಶತ್ರುಗಳ ಮಧ್ಯೆ ನಮಗೇನು ಕೆಲಸ?